ನಮಸ್ಕಾರ ಸ್ನೇಹಿತರೆ, ಎಜುನೆಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬೂರ್. 2022-23 ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಖಾಲಿ ಉಳಿದಿರುವಂತಹ ಸೀಟುಗಳು, ಅಂದರೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಇದೀಗ ಪ್ರಕಟಪಡಿಸಿದ್ದಾರೆ. ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟುಗಳು ಉಳ್ಕೊಂಡಿದೆ, ಜನರಲ್ ಮೆರಿಟ್ ಅಲ್ಲಿ ಎಷ್ಟು ಉಳ್ಕೊಂಡಿದೆ, ನಿಮ್ ನಿಮ್ ಕ್ಯಾಟಗರಿಗೆ ಎಷ್ಟು ಉಳ್ಕೊಂಡಿದೆ, ಎಸ್ ಸಿ ಎಸ್ ಟಿ ಎಲ್ ಎಷ್ಟಿದೆ, ಒ ಬಿ ಸಿ ಎಲ್ ಎಷ್ಟಿದೆ, ಇತ್ಯಾದಿ ಎಲ್ಲ ವಿವರಗಳನ್ನು ಕೂಡ ಇದೀಗ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಿದ್ದಾರೆ. ಸೊ ಯಾವ ಯಾವ ಒಂದು ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ ಇದೆ, ಸೈನ್ಸ್ ಅವರಿಗೆ ಎಷ್ಟಿದೆ, ಆರ್ಟ್ಸ್ ಅವರಿಗೆ ಎಷ್ಟಿದೆ, ಇತ್ಯಾದಿ ಎಲ್ಲ ವಿವರಗಳನ್ನು ಲೈವ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದಿಷ್ಟು ವಿಚಾರಗಳು ನಿಮ್ಮ ತಲೆಯಲ್ಲಿ ಇರಲಿ. ಏನು ಅಂತಂದ್ರೆ, ಈ ಒಂದು ಬಿಟ್ಟಿರುವಂತಹ ಸೀಟ್ ಮೆಟ್ರಿಕ್ಸ್ ಏನಿದೆ, ಕರ್ನಾಟಕದ ಎಲ್ಲಾ ಕಾಲೇಜುಗಳಲ್ಲಿ ಈಗ ಆಲ್ರೆಡಿ ಮೊದಲ ಆಯ್ಕೆ ಪಟ್ಟಿಯಲ್ಲಿ ಯಾರು ಆಯ್ಕೆಯಾಗಿ ಕಾಲೇಜನ್ನು ತೆಗೆದುಕೊಂಡಿದ್ದಾರೆ, ಅಂದರೆ ಕಾಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಸಿಕ್ಕಿರುವಂತಹ ಕಾಲೇಜಿಗೆ ಅಡ್ಮಿಷನ್ ಪಡ್ಕೊಂಡಿದ್ದಾರೆ, ಅಡ್ಮಿಷನ್ ತಗೊಂಡು ಯಾರು ಕಾಲೇಜು ಬದಲಾವಣೆ ಮತ್ತು ಡಬಲ್ ಸ್ಟಾರ್ ಮಾರ್ಕ್ ಇರೋದಿದ್ದಾರೆ, ಸೊ ಅವರು ಈ ಒಂದು ಸೀಟ್ ಮೆಟ್ರಿಕ್ಸ್ ಅನ್ನು ನೋಡಿಕೊಂಡು ಮುಂದಿನ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕು, ಇನ್ನಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕು. ಸೊ ನೀವು ಆಯ್ಕೆ ಮಾಡಿಕೊಂಡಂತಹ ಕಾಲೇಜುಗಳ ಆಧಾರಿತವಾಗಿ ಮತ್ತೆ ಎರಡನೇ ಹಂತದ ಒಂದು ವೆರಿಫಿಕೇಶನ್ ಅಥವಾ ಎರಡನೇ ಹಂತದ ಮೆರಿಟ್ ಲಿಸ್ಟ್ ಅನ್ನು 17ನೇ ತಾರೀಕಿಗೆ ಬಿಡ್ತಾರೆ. ಸೊ ಹಾಗಾಗಿ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅನ್ನುವಂತಹ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಈಗ ನೋಡೋಣ, ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಎಜುನೆಟ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಆಫ್ ದ ಸೆಲೆಕ್ಟ್ ಮಾಡಿ. ಮೊದಲಿಗೆ ನಾನು ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮೊಬೈಲ್ನ ಗೂಗಲ್ನಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿದ್ರಿ ಅಂತಂದರೆ ಈ ರೀತಿಯಾದಂತಹ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿಯಾದಂತಹ ಇಂಟರ್ಫೇಸ್ನಲ್ಲಿ ಮೊದಲಿಗೆ ಸ್ಕೂಲ್ ಎಜುಕೇಷನ್ ಏನು ಕಾಣಿಸ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಏನು ಒಂದು ಸ್ಕೂಲ್ ಎಜುಕೇಷನ್ ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಗವರ್ಮೆಂಟ್ ಆಫ್ ಕರ್ನಾಟಕ ಅಂತ ಏನು ಕಾಣಿಸ್ತಾ ಇದೆ, ಇದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಒಂದು ಅಧಿಕೃತ ವೆಬ್ಸೈಟ್. ಸೊ ಇಲ್ಲಿ ಕೆಳಗಡೆ ನಿಮಗೆ ಸಿ ಎ ಸೆಲ್ ಅಂತ ಕಾಣಿಸ್ತಾ ಇದೆ ನೋಡಿ, ಹೋಮ್ ಪೇಜ್ನಲ್ಲಿ ಸಿ ಎ ಸೆಲ್ ಅಂತ ಕಾಣಿಸ್ತಾ ಇದೆ. ಸೊ ಆ ಸಿ ಎ ಸೆಲ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಸಿ ಎ ಸೆಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಕೆಳಗಡೆ ನಿಮಗೆ ಬಿ ಎಡ್ ಈ ವರ್ಷದ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತಹ ಎಲ್ಲ ವಿವರಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಮೂರನೇ ಒಂದು ಆಪ್ಷನ್ ಇದೆ ನೋಡಿ, ರಿಗಾರ್ಡಿಂಗ್ ಬಿಎಡ್ ಸೆಲೆಕ್ಷನ್ ಲಿಸ್ಟ್ ಫಾರ್ ಅಡ್ಮಿಷನ್ ಟೂ ಇಯರ್ ಬಿಎಡ್ ಕೋರ್ಸ್ 22-23 ಅಂತ ಹೇಳಿ, ಅದರ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಇಂಟರ್ಫೇಸ್ನಲ್ಲಿ ಎಲ್ಲಿದೆ ಆ ಒಂದು ಲಿಸ್ಟ್ ಅಂತಂದ್ರೆ, ಮೇಲ್ಗಡೆನೆ ಇದೆ ನೋಡಿ, ಸೈನ್ಸ್ ರಿಮೈನಿಂಗ್ ಸೀಟ್ಸ್ ಆಸ್ ಆನ್ 13-1-2023, ಆರ್ಟ್ಸ್ ರಿಮೈನಿಂಗ್ ಸೀಟ್ಸ್ ಆಸ್ ಆನ್ 13-1-23 ಅಂತ. ನಾನು ಆರ್ಟ್ಸ್ದು ಲಿಸ್ಟ್ ನೋಡ್ತೀನಿ ಫಸ್ಟಿಗೆ. ಆರ್ಟ್ಸ್ ನೋಡಿದ್ಮೇಲೆ ಸೈನ್ಸ್ ಅನ್ನು ಕೂಡ ನೋಡೋಣ, ಎಷ್ಟೆಷ್ಟು ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ ಬಾಕಿ ಇದೆ ಅನ್ನುವಂತಹ ವಿವರಗಳು ಇಲ್ಲಿ ಸಿಗುತ್ತೆ ನಮಗೀಗ. ಸೊ ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಮೂವ್ ಆಗೋಣ. ನೋಡೋಣ, ಈಗ ಇಲ್ಲಿ ಗಮನಿಸ್ತಾ ಇದ್ರೆ ನೀವು ಪಿ ಡಿ ಎಫ್ ಅನ್ನು ಕೂಡ ನಾನು ಓಪನ್ ಮಾಡ್ತಾ ಇದ್ದೀನಿ. ಎಸ್, ಧಾರವಾಡದ್ದು ಒಂದು ಎಕ್ಸಾಂಪಲ್ ಅನ್ನು ತಗೋತೀನಿ ನಾನು, 24 ಸೀರಿಯಲ್ ನಂಬರು. ಇಲ್ಲಿ ಬೇರೆ ಬೇರೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಆದಂತಹ ಸೀಟ್ಗಳನ್ನು ಗಮನಿಸ್ತಾ ಇದ್ದೀವಿ. ಅದೇ ಥರ ನಿಮ್ಮ ಡಿಸ್ಟ್ರಿಕ್ಟ್ ಯಾವುದಿದೆ, ನಿಮ್ಮ ಡಯಟ್ ವ್ಯಾಪ್ತಿಯಲ್ಲಿ ಯಾವ ಕಾಲೇಜ್ ಇದ್ದಾವೆ. ಬೆಂಗಳೂರು ಅರ್ಬನ್ನಲ್ಲಿ ಮೊದಲನೇ ಕಾಲೇಜು ಅಲ್ ಕಾಲೇಜ್ ಆಫ್ ಎಜುಕೇಶನ್ ಅಂತ ಇದೆ. ಜಿ ಎಂ ಎಲ್ 5 ಸೀಟ್ ಇದೆ, 2B ನಲ್ಲಿ 1 ಇದೆ, C1 ನಲ್ಲಿ 1 ಇದೆ, ಅಂದರೆ ಕ್ಯಾಟಗರಿ 1 ನಲ್ಲಿ 1, SC ನಲ್ಲಿ 2, ST ನಲ್ಲಿ 1. ಸೊ ಇದೇ ಥರ ಪ್ರತಿಯೊಂದು ಕಾಲೇಜಲ್ಲಿ ಕೂಡ ಸೀಟ್ ಇದೆ. ನೀವೇನು ಮಾಡಬೇಕು ಅಂದರೆ, ಯಾವ ಕಾಲೇಜಲ್ಲಿ ಹೆಚ್ಚಿನ ಸೀಟ್ಗಳಿದ್ದಾವೆ ನಿಮ್ಮ ಡಿಸ್ಟ್ರಿಕ್ಟ್ನಲ್ಲಿ, ಅಥವಾ ನೀವೆಲ್ಲಿ ಒಂದು ರೀ ಎಂಟ್ರಿ ಕೊಡಬೇಕು ಅನ್ಕೋತಾ ಇದ್ದೀರಿ, ಎಲ್ಲಿ ಹೆಚ್ಚಿನ ಸೀಟ್ಗಳಿದ್ದಾವೆ ಆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಆ ಕಾಲೇಜುಗಳಲ್ಲಿ ನೀವು ನಿಮ್ಮ ಆಪ್ಷನ್ ಎಂಟ್ರಿಯನ್ನು ಕೊಡಬೇಕಾಗುತ್ತೆ. ಸೊ ಯಾವ ರೀತಿ ಆಪ್ಷನ್ ಎಂಟ್ರಿಯನ್ನು ಕೊಡೋದು, ಯಾವ ಥರ ಕಾಲೇಜನ್ನು ಚೂಸ್ ಮಾಡಿಕೊಳ್ಳೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು 4 ಗಂಟೆಗಳ ಒಳಗಾಗಿ ಆ ಒಂದು ವಿಡಿಯೋನ ಕೂಡ ತಲುಪಿಸ್ತೀನಿ. ಸೊ ಇದು ಸದ್ಯಕ್ಕೆ ಸೀಟ್ ಮ್ಯಾಟ್ರಿಕ್ಸ್, ಅಂದರೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದ್ದಾವೆ, ಯಾವ್ಯಾವ ಕ್ಯಾಟಗರಿ ಅವರಿಗೆ ಎಷ್ಟೆಷ್ಟು ಸೀಟ್ ಇದ್ದಾವೆ ಅನ್ನುವಂತಹ ಸಂಪೂರ್ಣ ಮಾಹಿತಿ. ಸೊ ಈ ಒಂದು PDF ಅನ್ನು, ಇದು 8000 ಆಯಿತು. ಇನ್ನು ಸೈನ್ಸ್ ಅವ್ರದ್ದು ಕೂಡ ಇಲ್ಲೊಂದು ಲಿಸ್ಟ್ ಅನ್ನು ಗಮನಿಸ್ತಾ ಇದೀವಿ ನಾವು. ಸೈನ್ಸ್ ರಿಮೈನಿಂಗ್ ಸೀಟ್ಸ್ ಆಸ್ ಆನ್ 13-1-2023 ಅಂತ ಹೇಳಿ. ಸೊ ಅದು ಕೂಡ ಸೈನ್ಸ್ ಅವ್ರಿಗೂ ಕೂಡ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದ್ದಾವೆ ಯಾವ್ಯಾವ ಕಾಲೇಜಲ್ಲಿ ಅಂತ ಹೇಳಿ. ಜಿ ಎಂ ಅಂತಂದ್ರೆ ಇಲ್ಲಿ ಎಲ್ಲೂ ಇರ್ತಾರೆ, ರಿಸರ್ವೇಷನ್ ಇರುವುದಿಲ್ಲ. ರಿಸರ್ವೇಷನ್ ಅಂದರೆ ಕ್ಯಾಟಗರಿವನ್ನು SC ST OBC ಅವ್ರಿಗೆ ಮಾತ್ರ ರಿಸರ್ವೇಷನ್. ಆ ಎಲ್ಲ ಒಂದು ಹುದ್ದೆಗಳು, ಅಂದರೆ ಎಲ್ಲ ಒಂದು ಈ ಒಂದು ಖಾಲಿ ಎಷ್ಟಿದ್ದಾವೆ ಸೀಟ್ಗಳು ಅನ್ನೋದನ್ನು ನೋಡಿಕೊಂಡು ನೀವು ಆದ್ಯತೆಗೆ ಅನುಸಾರವಾಗಿ ಪ್ರಯಾರಿಟಿಯನ್ನು ಆಪ್ಷನ್ ಎಂಟ್ರಿಯನ್ನು ಕೊಡ್ತಾ ಹೋಗಿ, ಆಮೇಲೆ ನಿಮ್ಮ ಕಾಲೇಜನ್ನು ಮತ್ತೊಂದ್ಸಲ ಅಲಾಟ್ಮೆಂಟ್ ಮಾಡ್ತಾರೆ. 17ನೇ ತಾರೀಕಿಗೆ ನೀವು ಏನು ಕೊಡ್ತೀರಿ ಈಗ ಆಪ್ಷನ್ ಎಂಟ್ರಿಯನ್ನು, ಆಪ್ಷನ್ ಎಂಟ್ರಿ ಕೂಡ ಸ್ಟಾರ್ಟ್ ಆಗಿದೆ. ಇದನ್ನು ನೋಡಿಕೊಂಡು ನೀವು ಯಾವ ಕಾಲೇಜಲ್ಲಿ ಹೆಚ್ಚಿನ ಒಂದು ಸೀಟ್ಗಳಿದ್ದಾವೆ ಆ ಸೀಟ್ಗಳನ್ನು ನೋಡಿಕೊಂಡು ನೀವು ಆದ್ಯತೆಯನ್ನು ಕೊಡ್ತಾ ಹೋದ್ರಿ ಅಂತಂದರೆ, ನೆಕ್ಸ್ಟ್ ನಿಮಗೆ 17ನೇ ತಾರೀಕಿಗೆ ಬಿಡುವಂತಹ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇರುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಬಿಟ್ಟಿರುವಂತಹ ಈ ಆರ್ಟ್ಸ್ ಮತ್ತು ಸೈನ್ಸ್ ಎರಡರದ್ದು ಒಂದೇ ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಡೌನ್ಲೋಡ್ ಮಾಡಿಕೊಂಡು ಸುಮಾರು ಒಂದು 50 ಕಾಲೇಜು ಯಾವ್ಯಾವ ಜಾಸ್ತಿ ಸೀಟ್ ಇದ್ದಾವೆ ಅದನ್ನು ಬರೆದಿಟ್ಕೊಳ್ಳಿ. ತದನಂತರ ನಾನು ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲಲ್ಲಿನೇ ಆಪ್ಷನ್ ಎಂಟ್ರಿ ಕೊಡೋದನ್ನುವಂಥ ವಿಡಿಯೋನ ಕೂಡ ತಲುಪಿಸ್ತೀನಿ. ಅದನ್ನು ನೋಡಿಕೊಂಡು ನೀವು ಮತ್ತಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಿದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಥ್ಯಾಂಕ್ ಯು. ಹ್ಯಾವ್ ಅ ಗುಡ್ ಟೈಮ್.